ನಮ್ಮ ತಾಲೂಕಾ ಕಚೇರಿ ಮುಂದೆ ಏನು ಧರಣಿ ಮಾಡ್ತಾ ಇದ್ದಾರೆ ನಮ್ಮ ಗೋಪಾಲ, ಸಿ ಪಿ ಎಂ ಗೋಪಾಲ್ ಅವರು. ಅವರು ಮಾಡ್ತಾ ಕರ್ತಾ ಇರ್ತಕ್ಕಂಥ ಒಬ್ಬ ಶ್ಲಾಘನೆ. ಆದರೆ ಏನಂತ ಹೇಳಿದ್ರೆ, ಮೊನ್ನೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ನಾನು ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿದ್ದೆ. ಅಷ್ಟ ಬೇಗ ನಮ್ಮ ಅಬಕಾರಿ ಇಲಾಖೆಯವರಾಗಿರ್ತಕ್ಕಂಥವ್ರು ಯಾರು, ಅವರು ಚಿರಂಜೀವಿ ಅನ್ನೋರು ಆಲ್ರೆಡಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿದ್ದಾರೆ. ಆಯ್ತು, ಅವರನ್ನು ನಾವು ಕೋರ್ಟಲ್ಲಿ ಮೀಟ್ ಆಗ್ತೀವಿ. ಅದು ಎ ಸಿ ಬಿ ಕೋರ್ಟ್ ಆಗ್ಬೋದು ಅಥವಾ ಸಿ ಸಿ ಬಿ ಕೋರ್ಟ್ ಆಗ್ಬೋದು ಅಥವಾ ಲೋಕಾಯುಕ್ತ ಕೋರ್ಟಲ್ಲಿ ಮೀಟ್ ಆಗ್ತೀವಿ. ಎಲ್ಲೋದ್ರೊಂದು ಬಿಡಲ್ಲ, ಅದು ಬೇರೆ ಕತೆ. ಇವತ್ತು ಯಾರೋ ಒಬ್ಬ ಹೊಸದಾಗಿ ಚಾರ್ ತೊಗೊಂಡಿದ್ರು. ಅವ್ರು ಚಾರ್ ತೊಗೊಂಡ್ರೆ ನಾನು ಅವ್ರಿಗೆ ಹೇಳೋದಿಷ್ಟೇ, ಯಾರು ನಂದೀಶ್ ಅಂತ ಹೊಸದಾಗಿ ಬಂದಿರೋರು, ಅವ್ರಿಗೆ ನಾನು ಮರಳಿ ಮಾಡ್ತಾ ಇದ್ದೀನಿ. ಚಿರಂಜೀವಿಯವ್ರು ಮಾಡಿ ಹೋಗಿರ್ತಕ್ಕಂಥ ಅನ್ಯಾಯವಾದ ಕೆಲಸಗಳು, ಕಾನೂನು ವಿರುದ್ಧವಾದಂಥ ಬಾರ್ಗಳಾಗ್ಬೋದು, ವೈನ್ ಶಾಪ್ಗಳಾಗ್ಬೋದು, ಯಾವುದು ಯಥೇಚ್ಛವಾಗಿ ಇವತ್ತು ಏನು ಹೇಳ್ತಾ ಇದ್ದಾರೆ ನಮ್ಮ ಗೋಪಾಲಣ್ಣ ಅವರು, ಏನೀಗ ಧರಣಿಯಲ್ಲಿ ಕೂತಿದ್ದಾರೆ ಆ ಬೈಯಪ್ಪನಹಳ್ಳಿಯಲ್ಲಿ, ಅಲ್ಲಾಗಿರ್ಬೋದು. ನಮ್ಮ ಕಿರುವಿಣಿ ಮಿಟ್ಟ ಏನಿದೆ, ಕಿರುವಿಣಿ ಮಿಟ್ಟ ಆ್ಯಕ್ಚುಲಿ ಕಾಲುದಾರಿ ಕಿರುವಿಣಿ ಮಿಟ್ಟಾಗೆ, ಆ ದಾರಿಯನ್ನೇ ಅವ್ರು ಬಾರ್ ಮಾಡ್ಕೊಂಡಿದ್ದಾರೆ. CL9 CL2 CL7 ಅನ್ಯಾಯವಾಗಿ ಹೋಗೋದ್ರಿಗೆ ತೊಂದರೆ ಆಗ್ತದೆ, ಅದನ್ನೂ ತೆರವುಗೊಳಿಸ್ಲಿ. ಮಣಿಘಟ್ಟ ಮಿಟ್ಟ ಪಕ್ಕದಲ್ಲಿ ಏನಿದೆ, ಇವತ್ತು ಏನು ಮಾಡಿದ್ದಾರೆ, ಏನು ಮಣಿಘಟ್ಟ ಮಿಟ್ಟ ಪಕ್ಕದಲ್ಲಿ ಅದೇನು ಸಂಪಲ್ಲಿ ಬರುತ್ತೆ, ಅದರ ಪಕ್ಕ ಇದು ಬಂದು ಬೈಯಪ್ಪನಹಳ್ಳಿ ಪಕ್ಕ, ಇರೋದು ಕತ್ತಾರಪಲ್ಲಿ ಪಕ್ಕ, ಅದನ್ನೂ ತೆರವುಗೊಳಿಸ್ಲಿ. ಕಿರುವಿಣಿ ಮಿಟ್ಟ ಒಂದಾಯಿತು, ಬ್ಯಾಡಪಲ್ಲಿ ಒಂದಿದೆ, ಬ್ಯಾಟ್ನೂರು ಹೊಂದಿದೆ, ಈ ಐದು ಕೂಡ ಅನ್ಯಾಯವಾಗಿ ಕಾನೂನಿಗೆ ಬಾಹಿರವಾಗಿರ್ತಕ್ಕಂಥದ್ದು. ಪರವಾನಿಗೆ ಏನಂತ ನಾನು ಮೊನ್ನೆನೇ ಹೇಳಿದ್ದೀನಿ, ಇವ್ರು ಕೊಟ್ಟಿರ್ತಕ್ಕಂಥದ್ದು ಹೋಟ್ಲ್ ನಡೆಸೋದಕ್ಕೆ, ಇವ್ರು ನಡೆಸೋದು ಬಾರ್ಗಳು. ಅದ್ರ ಬಗ್ಗೆ ಯಾಕೆ ಮಾತಾಡ್ತಲ್ಲ ಗೋಪಾಲ್ ಅವರು, ಅದು ನಮ್ಗೆ ಭಾಳ ನೋವಾಗಿದೆ. ಒಬ್ಬ ರೈತ ಮುಖಂಡರಿವರು, ಜನಪರ ಹೋರಾಟಗಾರರು, ತಾಲೂಕಿನ ಹಿತಾಸಕ್ತಿಗೋಸ್ಕರ ಹೋರಾಟ ಮಾಡಿರೋರಿಗೆ ಒಳ್ಳೆ ಹೆಸರಿದೆ. ಇವತ್ತು ಇವರು ಅದನ್ನು ಒಂದನ್ನು ಯಾಕೆ ಇಟ್ಕೋಬೇಕು, ಕಾನೂನು ಪ್ರಕಾರ ಎಲ್ಲ ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ಎಲ್ಲ ಗಡಿ ಭಾಗದಲ್ಲಿರ್ತಕ್ಕಂಥ ಬಾರ್ಗಳನ್ನು ನೀವು ತೆರವುಗೊಳಿಸಿ, ನಮ್ಮ ಸಹಕಾರ ನಿಮಗಿರುತ್ತೆ, ಫುಲ್ ಆಗಿರುತ್ತೆ. ಇವತ್ತು ಭಾಳ ಜನ ನನಗೂ ಕಾಲ್ ಮಾಡಿದರು, ಅಣ್ಣ ಇವತ್ತು ಪ್ರತಿಭಟನೆ ಕೂರ್ತಿದ್ದಾರೆ ಮಾತಾಡ್ತಕ್ಕಂಥ, ಮಾತಾಡಲಿಪ್ಪ ಒಳ್ಳೆ ಕೆಲಸ. ಆದರೆ ಅವರು ಒಂದು ಒಂದೇ ಪರವಾಗಿ ಯಾಕೆ ಮಾತಾಡಬೇಕು, ಎಲ್ಲದು ಮಾಡಲಿ, ಎಲ್ಲ ತೆರವುಗೊಳಿಸ್ಲಿ. ಅದು ಕೃಷಿ ಭೂಮಿನ ಪಿ ನಂಬರ, ಎಷ್ಟು ಪಿ ನಂಬರ್ಗಳಿದ್ದಾವೆ, ಎಷ್ಟು ಕೃಷಿ ಭೂಮಿಯಲ್ಲಿ ಅವರು ಬಾರ್ಗಳು ಇಟ್ಕೊಂಡಿದ್ದಾರೆ, ಇವತ್ತು ಬಾರ್ಗಳಿದೆಯಾ, ಕೃಷಿ ಭೂಮಿಯಲ್ಲಿ ಬರೀ ಬಾಟಲ್ಸೇ ಕಾಣಿಸ್ತಾ ಇದೆಯಾ, ಅಥವಾ ಫಸಲು ಏನಾದರೂ ಇದೆಯಾ ಇಲ್ವಾ, ಎಲ್ಲಿ ತೊಂದರೆ ಆಗ್ತಾ ಇಲ್ಲ. ಇಲ್ಲ ನಮ್ಮ ತಾಲೂಕು ದಂಡಾಧಿಕಾರಿ ರಾಜಶೇಖರ್ ಸರ್ ಅವರು, ಅವ್ರು ಹೋಗಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಲಿ. ಮುಖ್ಯವಾಗಿ ನಮಗೆ ಅಲ್ಲಿ ಪರವಾನಗಿ ಕೊಟ್ಟಿರ್ತಕ್ಕಂಥ ಅವರು PDYR ಅವರ ಚವಾಣ ಆಗಿರ್ಬೋದು, ನಮ್ಮ ಅವ್ರ ಮೇಲಿನ ಅಧಿಕಾರಿ UR ಆಗಿರ್ಬೋದು, ತಾಲೂಕು ಅವರು ಒಬ್ಬ ಅಧಿಕಾರಿ, ತಾಲೂಕು ಅಧಿಕಾರಿ UR ಆಗಿರ್ಬೋದು, ಅವರು ಹೋಗಲಿ. ಅಲ್ಲಿ ಏನು ನಡೀತದೆ, ಯಾಕೆ ಈ ಥರ ರದ್ದ ಅಂತ ಆಗ್ತದೆ. ಗೋಪಾಲ ಭಾಳ ಬಾರಿ ಬಂದು ಪಾಪ ಕುತ್ಕೊಂಡು ಬಿಸಿಲಲ್ಲಿ ಈ ಜನಗಳಲ್ಲಿ ಈ ಕರೋನಾ ಮಧ್ಯದಲ್ಲಿ ಗುಂಪು ಗುಂಪುಗಳಾಗಿ ಹಾಕ್ಕೊಂಡು ಇಲ್ಲಿಂದನೇ ಕರೋನಾ ಸ್ಟಾರ್ಟ್ ಆಗುತ್ತೆ ನಾಳೆ, ತಾವು ಮಾತ್ರ ಗ್ಲೌಸ್ ಹಾಕ್ಕೊಂಡಿದ್ದೀರಾ, ತುಂಬ ಹುಷಾರಿಂದ ತಾವು ಇದ್ದೀರಾ. ಆದರೆ ಪಾಪ ತಮ್ಮನ್ನು ನಂಬ್ಕೊಂಡ್ಬಂದಿರ್ತಕ್ಕಂಥ ತಮ್ಮ ಕಾರ್ಯಕರ್ತರಾಗಿರ್ಬೋದು, ಅದು ಹಳ್ಳಿ ಜನ ಆಗಿರ್ಬೋದು ಅಥವಾ ಮುಳಬಾಗ್ ಟೌನ್ ಹುಡುಗರಾಗಿರ್ಬೋದು, ಯಾರೇ ಆಗಿರಲಿ, ನಿಮ್ಮ ಪರವಾಗಿ ಬಂದಿರುತ್ತೆ, ತಮ್ಮ ಹೋರಾಟಕ್ಕೆ ಬೆಂಬಲಿಗರಿಗೆ ಕೊಡ್ತಕ್ಕಂಥ ಯಾರಿಗಾದರೂ ನಾಳೆ ಕರೋನಾ ಸ್ಟಾರ್ಟ್ ಆಯಿತು, ಅಲ್ಲಿ ಪಾಸಿಟಿವ್ ಸ್ಟಾರ್ಟ್ ಏನಾಗುತ್ತೆ. ಅಲ್ಲಿ ದಂಡಾಧಿಕಾರಿಗಳು ಬಂದಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಬಂದಿದ್ದರು, ಪೊಲೀಸ್ ಅಧಿಕಾರಿ ಅವರು ಎಲ್ಲ ಇಡೋ. ಹಾಂ, ಇಷ್ಟೆಲ್ಲ ಆಗಿರ್ತಾ ಇದ್ದಾವಾಗ ನೀವು ಎಲ್ಲರೂ ಕೂಡ ಮಾಸ್ಕ್ ಕೊಡಬೇಕಾಗಿತ್ತಲ್ಲಿ, ಎಲ್ಲರೂ ಮಾಸ್ಕ್ ಬಳಸಬೇಕಾಗಿತ್ತು, ಸ್ಯಾನಿಟೈಸರ್ ಬಳಸಬೇಕಾಗಿತ್ತು, ಸಾಮಾಜಿಕ ಅಂತರ ಮಾಡ್ತಿದ್ದೀರಾ ಅಲ್ಲಿ. ಈ ಥರ ಪ್ರತಿಭಟನೆ ನಾವು ಮಾಡ್ತೀವಿ ಬೆಳಗ್ಗೆ ಬಂದು, ಆದರೆ ನಮ್ಮ ಪರವಾಗಿಲ್ಲ, ಎಲ್ಲರೂ ಪರವಾಗಿದ್ರೆ ನಮ್ಮ ಗೋಪಾಲಣ್ಣ ಅವ್ರು ಮಾಡ್ತಾ ಇದ್ರು, ಮಾಡಲಿ, ಇನ್ನೂ ಮಾಡಲಿ, ಆದರೆ ಕೂಡ ಎಲ್ರಿಗೂ ಒಂದೇ ನ್ಯಾಯ ನಾನು ಕೇಳೋದಷ್ಟು. ಇದು ನಡಿಬೇಕು ಕೆಲಸ. ನೀವು ಒಂದು ಬಾರ್ ಬಗ್ಗೆ ಮಾತಾಡೋದು ಅದು ಭಾಳ ದುರದೃಷ್ಟಕರ. ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸಗಳನ್ನು ಮಾಡೋದು, ಈಗಾಗಲೇ ಯಬ್ಬನಿ ಪಂಚಾಯತಲ್ಲಿ ಕೂಡ ಭಾಳ ಜನ ಕಾಲ್ ಮಾಡಿದ್ರು, ಏಮನ್ನ ಈ ಥರ ಮಾತಾಡ್ತಾ ಇದ್ದಾರೆ ಅಣ್ಣ ಅವರು, ಅದ್ರ ಬಗ್ಗೆ ಏನೇ ಮಾತಾಡ್ತಾ ಇದ್ದಾರೆ, ನಮ್ಗೆ ಈ ಕಡೆ ಎಲ್ಲ ತೊಂದರೆ ಆಗ್ತಾ ಇದೆ, ಕಿಲೋಮೀಟರ್ದಲ್ಲಿ ತೊಂದರೆ ಆಗ್ತಾ ಇದೆ, ಈಗೆಲ್ಲ ಆಗ್ತಾ ಇರೋವಾಗ ನೀವು ದಯವಿಟ್ಟು ಎಲ್ಲದ್ರ ಬಗ್ಗೆ ಮಾತಾಡಿದ್ರೆ ನಮ್ಮ ಭಾಳ ಒಳ್ಳೇದಾಗುತ್ತೆ. ಜೊತೆಗೆ ನಮ್ಮ ಚಿರಂಜೀವಿ ಅನಾಚಾರನ ಮಾಡೋಗಿದ್ದಾರೆ ತಾಲೂಕಲ್ಲಿ, ಅವ್ರು ಮಾಡಿದ್ದ ಕೆಲಸಗಳೆಲ್ಲ ನೀವು ನಂದೀಶ್ ಅವ್ರು ಇವತ್ತು ಚಾರ್ ತೊಗೊಂಡಿದ್ರೆ, ಪ್ರತಿಯೊಂದು ಪಂಚಾಯತಿ ಪ್ರತಿಯೊಂದು ಹಳ್ಳಿ ತಿರುಗಿ ಯಾವುದು ಕಾನೂನು ಬಾಹಿರವಾಗಿದೆ, ಕಾನೂನು ಪರವಾಗಿ ಯಾವ ಬಾರ್ ನಡೀತದೆ ಅದನ್ನು ನೀವು ಕೂಲಂಕುಶ ಪರಿಶೀಲನೆ ಮಾಡಲೇಬೇಕು, ಮಾಡಿ. ಈಗ ನೋಡಿ, ನೆನ್ನೆ ಒಂದು ಕಾಲ್ ಬಂತು ನನಗೆ, ಶನಿಮಾತ್ ಮಹಾತ್ಮ ದೇವಸ್ಥಾನ ಹತ್ರ ಅಲ್ಲಿ ಬಾರ್ ಅನ್ನು ತೆರವುಗೊಳಿಸಿರೋದಕ್ಕೆ 8 ಮನೆಗಳಲ್ಲಿ ಇವತ್ತು ಎಂಡ ಮಾಡ್ತಾ ಇದ್ದಾರೆ, ಸಾರಾಯಿ ಮಾಡ್ತಾ ಇದ್ದಾರೆ, ಬ್ರಾಂದಿ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ನೈಟ್ ಗಲಾಟೆ ಆಗಿದೆ. ಇವೆಲ್ಲ ನೀವು ಗಮನಿಸ್ ಚಿರಂಜೀವಿಯವರನ್ನು ಬಿಟ್ಟು ಹೋದ್ಮೇಲೆ ನಂದೀಶ್ ಅವರನ್ನು ತಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಎಲ್ಲಿಂದ ಬಂದರೂ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. ಈ ತಾಲೂಕಿನ ಒಬ್ಬ ಅಧಿಕಾರಿಯಾಗಿ ಅಬಕಾರಿ ಅಧಿಕಾರಿಯಾಗಿ ಬಂದಿದ್ದೀರಾ, ಅವ್ರು ಏನು ಅನಾಚಾರಗಳ ಅನ್ಯಾಯಗಳನ್ನು ಮಾಡೋಗಿದ್ದಾರೆ ಅವನ್ನೆಲ್ಲ ನೀವು ತಡೆಗೊಳಿಸಬೇಕು. ಮಧ್ಯರಾತ್ರಿಯಲ್ಲಿ ಕೂಡ ನಿಮಗೆ ಮದ್ಯ ಸಿಗುವಂಥ ಕೆಲಸ ಆಗಿದೆ ಈ ತಾಲೂಕಲ್ಲಿ. ಇಷ್ಟು ವರ್ಷಗಳಲ್ಲಿ ನಾನು ಯಾವತ್ತೂ ನೋಡಿಲ್ಲ, ಈ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ
ಇವತ್ತು ಮದ್ಯ ಸಿಗೋದು ಎಷ್ಟೇ ರಾತ್ರಿ ಹೋದ್ರು ಕೂಡ ಮದ್ಯ ಸಿಗುವ ಪರಿಸ್ಥಿತಿಗೆ ಬಂದಿದೆ. ಅದಕ್ಕೆಲ್ಲ ಒಂದು ಕಡಿವಾಣ ಯಾಕೆ ನಂದೀಶ್ವರ ನಿಮ್ಗೆ ಒಳ್ಳೇದು ಮಾಡಲಿ, ಕಾನೂನನ್ನು ಮೀರಿ ಹೋಗ್ತಾ ಇರ್ತಕ್ಕಂಥ ಎಲ್ಲ ಭಾವಗಳಿಗೂ ನೀವು ಕಡಿವಾಣ ಆಗ್ತಿರಂತ ತಮ್ಮಲ್ಲಿ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮಗಂತೆ ಗೌರವವನ್ನು ನೀವು ಕಾಪಾಡ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ. ತಮಗೆ ಈ ಮೂಲಕ ಮಾಧ್ಯಮಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಎಲ್ಲ ಭಾವಗಳನ್ನು ನೀವು ಯಾವುದೇ ಕಾರಣಕ್ಕೆ ಅವರಿಗೆ ನಡೆಸಲು ನೀವು ಅವಕಾಶ ಕೊಡಬಾರದು. ಏನೇ ಇರಲಿ, ನೀವು 4 ಜನ ಬಂದಿಲ್ಲ ಪ್ರತಿಭಟನೆ ಮಾಡ್ತಾ ಇರಲಿ, 100 ಜನ ಬಂದು ಪ್ರತಿಭಟನೆ ಮಾಡಲಿ, ಅದು ಅವರ ಅಧಿಕಾರ, ಅದು ಧರ್ಮ, ಮಾಡಲಿ. ಆದರೆ 4 ಜನಕ್ಕೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡಬೇಕಂತೇಳಿದ್ರೆ ನೀವು ಅಬಕಾರಿ ಅಧಿಕಾರಿ ಆಗಿರ್ಬೋದು, ನಮ್ಮ ಅಲ್ಲಿ ಸಂಬಂಧಪಟ್ಟ ಪಿ ಡಿ ಓ ಆಗಿರ್ಬೋದು, ಸ್ಥಳಕ್ಕೆ ಭೇಟಿ ಕೊಡಲಿ, ಸ್ಥಳ ಪರಿಶೀಲನೆ ಮಾಡಲಿ. ಏನು ಅನ್ಯಾಯ ಮಾಡ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕನ್ನೋದೇ ನಾನು ಈ ಮೂಲಕ ತಮ್ಮ ಮಾಧ್ಯಮದ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು, ತುಂಬ ಧನ್ಯವಾದ.